ಇಂತಹ ಪ್ರಕೃತಿಯನ್ನು ಕಂಡು ಈ ನನ್ನ ಮನಸ್ಸು ಎಂತಹ ಸಂತೋಷಕ್ಕೆ ಬರೆಯಾಗುತ್ತದೆ ಅಂತ ಈಗ ಅರಿವಾಗುತ್ತಿದೆ. ಸುಂದರವಾದ ವಾತಾವರಣದಲ್ಲಿ ಗುಲಾಬಿಯಂತೆ ಹರಡಿ ನಿಂತ ಈಶ್ವರ ಸುಂದರಿ ಯಾರಿರಬಹುದು? God is great. ದೇವರು ಬಹಳ ಬುದ್ಧಿವಂತ. ನಮ್ಮಂತ ಕಾಮುಕರಿಗಾಗಿಯೇ ಸುಂದರವಾಗಿ ಕೆತ್ತಿದ ಶಿಲಾಬಾಲಿಕೆಯರನ್ನು ಇಲ್ಲಿಗೆ ಕಳಿಸಿ ನಮ್ಮ ಪ್ರೇಮದ ಕಾಮರಾಟ ನೋಡಲು ದೇವರೇ ಸೃಷ್ಟಿಸಿದ ನಿಯಮ ಇದು. ಹೇಗಾದರೂ ಮಾಡಿ ಈ ಅಕ್ಕಿಯ ಲೆಕ್ಕ ಕಿತ್ತು ನಮ್ಮ ಕಾಮದಾಹವನ್ನು ತೀರಿಸಿಕೊಳ್ಳಲೇಬೇಕು. ಅದಕ್ಕಾಗಿಯೇ ಕಾಯುತ್ತಿದ್ದೆ. ಹೇಗಾದರೂ ಮಾಡಿ ಇವುಗಳನ್ನು ಇಂದು ನನ್ನ ಮಂಚದ ತನಕ ಒತ್ತು ಒಯ್ಯಲೇಬೇಕು. ಅಪ್ಸರೆ, ಯಾರು ನೀನು? ನಿನ್ನ ನಾಮದೇವೇನು? ನಾನು ಯಾರಾದರೆ ನಿಮಗೇನು? ಅದೆಲ್ಲ ನಿಮಗೆ ನೋಡಿ, ದಾರಿ ಹಿಡಿದು ಹೋಗುವುದನ್ನು ಕಲಿತುಕೊಳ್ಳಿ. ಹೆಸರು ಕೇಳಿದ ಅಕ್ಷರ ಕೋಪಿಸಿಕೊಳ್ಳುವ ಕೋಮಲೆ ಒಂಟಿಯಾಗಿ ಸಿಕ್ಕ ಈ ದಟ್ಟವಾದ ಕಾನೂನದಲ್ಲಿ ಸಿಕ್ಕ ಬೇಟೆಯನ್ನು ಬೇಟೆಯಾಡುವುದು ಬೇಟೆಗಾರನ ಲಕ್ಷಣ. ಹಾಗೆಯೇ ಒಂಟಿಯಾಗಿ ಸಿಕ್ಕ ಬೇಟೆಯನ್ನು ಬೇಟೆಯಾಡುವುದನ್ನು ಬಿಡುವುದು ಈ ಭರತನ ಜಾಯಮಾನವೇ ಇಲ್ಲ. ನಿಮ್ಮಂತ ಕಾಮುಕರ ಕಾಮದಾಹ ತೀರಿಸುವ ಕಾಮಿನಿ ನಾನಲ್ಲ. ಸುಮ್ಮನೆ ದಾರಿ ಬಿಟ್ಟಲಿಲ್ಲೋ. ನಿನ್ನಂತ ಸರಸುಂದರಿಗೆ ಹೇಳಿದ ದಾರಿ ಬಿಡಲು ನಾನೇನು ಮುಕ್ತ ಮಗುವಲ್ಲ. ನೀನು ಕಲ್ಲು ದೇವರನ್ನು ಪೂಜಿಸುವುದಕ್ಕಿಂತ ಮೊದಲು ಆ ದೇವರು ನಿನಗೆ ಕಷ್ಟವನ್ನು ನೀಗಿಸಲಾರ. ಅದಕ್ಕಾಗಿ ಹೇಳುತ್ತಿರುವೆ, ಈ ನಿನ್ನ ಮುಂದೆ ನಿಂತಿರುವ ಈ ಕೋಟ್ಯಾಧಿಪತಿಯ ಹಾರಿ ಬಂದು ನನ್ನ ಸಾಮ್ರಾಜ್ಯದಲ್ಲಿ ಮಹಾರಾಣಿಯಾಗಿ ಮೆರೆದಾಡಬಹುದು. ನೋಡಿ ಶ್ರೀಮಂತರೇ, ಒಂದು ಗಂಡು ಹೆಣ್ಣು ಮಿಲನವಾಗಲು ಆ ಶಿವನ ಅಪ್ಪಣೆ ಆಗಿರಬೇಕು. ಆ ಅಪ್ಪಣೆ ಆಗದಿದ್ದರೆ ಅವಳನ್ನು ಕಾಡಿಸುವುದು ತರವಲ್ಲ. ಶಿವನಿಗೆ ಯಾರ ಜೊತೆಯಲ್ಲಿ ಗಂಗೆಯನ್ನು ಬಚ್ಚಿಟ್ಟುಕೊಂಡು ತಲೆ ಮೇಲೆ ಮತ್ತೊಬ್ಬರನ್ನು ಕೂರಿಸಿಕೊಂಡು ಆ ಇಬ್ಬರನ್ನು ರಮಿಸುವವನಲ್ಲ. ಅವನಿಗೆ ಯಾರ ಅಪ್ಪಣೆ ಆಗಿದೆ? ನಮ್ಮಂತವರಿಗೆ ಅವನ ಅಪ್ಪಣೆ ಕಾಯಬೇಕೆ? ದೇವ ಮಂದಿರದಲ್ಲಿ ಈ ರೀತಿ ಕಪಿಯಂತೆ ಆಡಬೇಡ. ಆಡಿದರೆ ನನಗೆ ಕೇಳು ತಪ್ಪಿದ್ದಲ್ಲ. ಕೇಳೆಂಬ ಶಬ್ದವನ್ನು ಈ ಬರೆದಿರುವ ಇತಿಹಾಸ ಪುಟದಲ್ಲೇ ಬರೆದಿಲ್ಲ. ಆ ಬ್ರಹ್ಮ ಕೇಳೆಂಬ ಶಬ್ದವನ್ನು ನೀನು ಪೂಜಿಸುತ್ತಿರುವ ಈ ಹುತ್ತದಲ್ಲಿಯೇ ಮುಚ್ಚಿ ಹಾಕಿ ನಿನ್ನ ವೈಭವದ ಸಾಮ್ರಾಜ್ಯದ ಸುತ್ತ 7 ಸುತ್ತಿನ
ನಿನ್ನ ನರಕ ಸಾಮ್ರಾಜ್ಯವನ್ನು ಕಾಲಿನಿಂದ ಹೊತ್ತು ಈ ನನ್ನ ಶೀಲವನ್ನು ಕಾಪಾಡಿಕೊಳ್ಳುತ್ತೇನೆ ಎನ್ನುವುದನ್ನು ಮರೆಯದಿರು. ಈ ಭರತನ ಹೆಸರು ಹೇಳಿದ ಕ್ಷಣ ಇಡೀ ಮೂಳೆ ಕೆಳಗಡೆ ನಡುಗುತ್ತಿರುವಾಗ ತುತ್ತು ಅನ್ನ ಚೀಲಕ್ಕಾಗಿ ಮೈ ಮರೆದು ದುಡಿಯುವ ತಿನ್ನುವ ತಂಗಿಗೆ ನಿನಗೆ ಈ ಕೋಟ್ಯಾಧೀಶ್ವರನಿಗೆ ಸವಾಲೆ. ನನ್ನ ಎದೆಯಲ್ಲಿ ಹಚ್ಚಿದ ಶಿರ ಕಾಡಿಗಿಚ್ಚಿಗೆ ನನ್ನ ಶೀಲ ಸುಟ್ಟು ಹೋಗುವುದರಲ್ಲಿ ಸಂದೇಹವಿಲ್ಲ. ಈ ಪ್ರಳಯರುದ್ರನ ಪ್ರತಾಪಕ್ಕೆ ನಿನ್ನ ಸೌಂದರ್ಯ ಕೊಚ್ಚಿ ಹೋಗುತ್ತದೆ. ಬಾಯಿಗೆ ಬಂದಂತೆ ಮಾತಾಡಬೇಡ. ನಿಮಗೆ ಕೈ ಮುಗಿದು ಕೇಳುತ್ತೇನೆ, ನನಗೆ ತಂಗಿ ಅಂತ ತಿಳಿದು ಬಿಟ್ಟು ಬಿಡಿ. ನೀವು ನನಗೆ ಅವಳ ಹುಟ್ಟಿದ ಅಣ್ಣ. ಅಣ್ಣ ಎಂದು ಕಳೆದಾಕ್ಷಣ ನಾನು ಎಲ್ಲರನ್ನು ತಂಗಿ ಎಂದು ಭಾವಿಸಿದ್ದರೆ ಇಡೀ ಪ್ರಪಂಚದಲ್ಲಿ 6 ಕೋಟಿ ಜನಸಂಖ್ಯೆ ಹೆಚ್ಚುತ್ತಿರಲಿಲ್ಲ. ಬೆಟ್ಟದ ಚಿಟ್ಟೆ ನಿನ್ನಂತ ಅಣ್ಣನ ಜೊತೆಯಲ್ಲಿ ಅರೆಬತ್ತರೆ ಆಗಿ ದೇಹ ಸುಖ ಸವಿಯವರ ನಿನ್ನಂತ ಹೆಂಗಳೆಯರಿರುವಾಗಲೇ ಈ ಸಮಾಜ ಸೋಳೆ ಬೀಳಾಗಿ ಹೋಗಿದೆ. ಅದಕ್ಕಾಗಿ ಹೇಳುತ್ತೇವೆ, ಹೆಚ್ಚಿಗೆ ಮಾತನಾಡಿದರೆ ನಿನಗೆ ಕೇಳು. ಸುಮ್ಮನೆ ನನ್ನ ಬಾಹುಬಲದಲ್ಲಿ ಬಿಗಿದಪ್ಪು ಮಾಡಲಾರೆ. ತಿಳಿ ಎಂದರೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ. ನೋಡು, ನೀನು ಇದೇ ರೀತಿ ಮಾತಾಡಿದರೆ ಬಿಡಿ ನಾಗರವಾಗಿ ಕಚ್ಚದೆ ಬಿಡುವುದಿಲ್ಲ. ಎಚ್ಚರ ಎಚ್ಚರ. ನನಗೆ ಎಚ್ಚರ ಕೊಡುವುದೇನೆ ಬುಡಬಿಕಾರಿ ಹೇಳಿ. ನಾನು ಹಾಕುವ ಅನ್ನ ತಿಂದು ನನಗೆ ಬಿಡಿ ನಾಗರವಾಗಿ ಕಚ್ಚುವೆಯಾ? ಈ ನಮ್ಮಂತ ಕಾಮುಕ ಸಾಮ್ರಾಜ್ಯದಲ್ಲಿ ನೀನು ಎಷ್ಟೇ ಅರಚಾಡಿ ಕಿರಿಚಾಡಿದರೂ ನಿನ್ನ ಕಾಪಾಡುವುದಕ್ಕೆ ಯಾರು ಬರಲು ಸಾಧ್ಯವಿಲ್ಲ. ನಿನ್ನ ಹೆಂಗಸರು ಎಷ್ಟು ಅರಚಾಡಿ ಕಿರಿಚಾಡಿ ಈ ಭರತನ ಕೈಯಲ್ಲಿ ಶಿರ ಸುಟ್ಟುಕೊಂಡು ಹೋಗಿದ್ದಾರೆ. ಇನ್ನು ನೀನು ಯಾವ ಲೆಕ್ಕ ನನಗೆ? ಈ ಪಾಪಿಯಿಂದ ಯಾರಾದ್ರೂ ಕಾಪಾಡಿ. Bye.
ನೋಡಿಕೊಂಡು ಸುಮ್ಮನೆ ಹೋಗಲು ನಾನೇನು ಚಾಕ್ಲೇಟ್ ತಿನ್ನುವ ಮಗುವಲ್ಲ. ಭಯದಿಂದ ಹೇಳುತ್ತಿದ್ದೇನೆ, ಅವಳನ್ನು ಬಿಟ್ಟು ಹೊರಟು ಹೋಗು. ನಿಮ್ಮಂತವರಿಗೆ ಮಾತಿನಲ್ಲಿ ಹೇಳಿದ್ರೆ ಅರ್ಥ ಆಗುದಿಲ್ಲ ಅಂತ ಕಾಣುತ್ತೆ. ಮದಾಂತ ಎಂತಿರುವ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲಿಕ್ಕೆ ನಿನಗೆ ಮನಸ್ಸಾದ್ರೆ ಹೇಗೆ ಬಂತು? ಏನು ಅರಿಯದ ಹೆಣ್ಣು ಮಗಳ ಮೇಲೆ ತೋರಿಸುವೆಯ ನಿನ್ನ ಪ್ರತಾಪವನ್ನು? ಈಗ ನನಗೆ ಬರುವ ಕೋಪದಲ್ಲಿ ನಿನ್ನ ಎಡೆ ಬೈದು ರಕ್ತ ಕುಡಿದು ಇವಳಿಗೆ ನಿನ್ನ ಕರುಳನ್ನು ಬೈದು ಮಾಲೆ ಹಾಕಿ ಕಳಿಸಿ ಬಿಡುವೆ. ಹುಷಾರ್, ಇದು ನಾನು ನಿನಗೆ ಕೊಡುತ್ತಿರುವ ಪ್ರಾಣ ಭಿಕ್ಷೆ ಎಂದು ತಿಳಿದು ಇವಳನ್ನು ಬಿಟ್ಟು ಹೊರಟು ಹೋಗು. ಪ್ರಾಣ ಭಿಕ್ಷೆ ಅನ್ನಕ್ಕಾಗಿ ಅಲೆದಾಡುವ ಬಡಪಿತೋರಿ ನನ್ನ ಮಗನೇ.
ಭರತನ ಆರ್ಭಟಕ್ಕೆ ಅಷ್ಟ ದಿಕ್ಕುಗಳೇ ದಿಕ್ಕು ತಪ್ಪಿ ಹೋಗುತ್ತಿರುವಾಗ ನೀನ್ ಯಾವ ತಪ್ಪನೆಂದು ನನ್ನನ್ನು ಎದುರು ಹಾಕಿಕೊಳ್ಳುವೆಯೋ? ಇದು ನಿನಗೆ ಒಳ್ಳೆಯದಲ್ಲ. ಬಂದ ಬಾರಿಗೆ ಸುಖವಿಲ್ಲದ ಹಾಗೆ ಹೊರಟು ಹೋದರೆ ಸರಿ, ಇಲ್ಲವಾದರೆ ಪ್ರದಾನ ಮಾಡುವುದನ್ನು ಸಿಗುವುದಿಲ್ಲ. ಎಚ್ಚರ! ಮದಾಂತ, ನಿನ್ನ ಗುಂಡಿಗೆಯಲ್ಲಿ ಧೈರ್ಯವಿದ್ದರೆ ನಿನ್ನ ಕೈಯಲ್ಲಿರುವ ಪಿಸ್ತೂಲನ್ನು ಬಿಸಾಡಿ ಈ ರಣರಂಗದಲ್ಲಿ ರಣತೀರದಂತೆ ಹೋರಾಡಿ ನನ್ನನ್ನು ಜಯಿಸಿ ಇವಳನ್ನು, ಈ ಪ್ರೇಮ ಯುದ್ಧದಲ್ಲಿ ನನ್ನನ್ನು ಜಯಿಸಿ ಇವಳನ್ನು ಕರೆದುಕೊಂಡು ಇಲ್ಲವಾದರೆ ಇವಳನ್ನು ನನಗೊಪ್ಪಿಸಿ ಅಣ್ಣನ ಸ್ಥಾನದಲ್ಲಿ ನಿಂತು ಕನ್ಯಾದಾನ ಮಾಡಿ ನನಗೊಪ್ಪಿಸಿ ಹೋಗು. ಏ ಮೂರ್ಖ, ಕಾವೇರಿ ನೀರನ್ನು ಕುಡಿದು ಕರುಣೆಯ ನಾಡಲ್ಲಿ ಹುಟ್ಟಿ ಸ್ತ್ರೀಯರನ್ನು ಪೂಜಿಸಿ ಕೈ ಮುಗಿಯುವ ಕುಲನಾರಿಕಳು ಇವಳನ್ನು ಮತ್ತೊಮ್ಮೆ ನೀನು ಮುಟ್ಟಲು ಯತ್ನಿಸಿದರೆ ನಿನಗೆ ಅನ್ನ ತಿನ್ನಲು ಕೂಡ ಅಲ್ಲು ಇರಬಾರದು. ನೀನು ಗೊತ್ತಿದ್ದು ಸಿಂಬಲ ಗುಹೆಯಲ್ಲಿ ಪ್ರವೇಶ ಮಾಡುತ್ತಿರುವೆ. ಎಲ್ಲಿಂದ ವಾಪಸ್ ಹೋಗುವುದು ಅಷ್ಟು ಸುಲಭದ ಮಾತಲ್ಲ. ನೀನು ಈ ಪಾತರಗಿತ್ತಿಯ ಮುಂದೆ ನನ್ನನ್ನು ಅವಮಾನಗೊಳಿಸುತ್ತಿರುವೆಯಾ? ನಿನಗಿನ್ನು ತಿಳಿಯಿಲ್ಲ ಭರತನ ಪುತ್ರ ಪ್ರತಾಪ. ಸಮಾಜದಲ್ಲಿ ನೀನು ಏನನ್ನು ಅರಿಯದ ಎಳೆನೆಂಬೆ ನೀನು. ನನಗೆ ಎದುರಾದವರು ಯಾರು ಈ ಭೂಮಿಯ ಮೇಲೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಹಾಗೆ ನಿಮ್ಮಿಬ್ಬರನ್ನು ಸಹ ಇನ್ನು ಮುಂದೆ ನೆಮ್ಮದಿಯಾಗಿ ಬದುಕುವುದಕ್ಕೆ ಬಿಡುವವನಲ್ಲ ಭರತ್. ಹಾಗೆ ಎಂದಿನಿಂದ ನಿಮ್ಮ ದಿನಗಳನ್ನು ಕೆಟ್ಟ ದಿನಗಳನ್ನು ಯೋಚನೆ ಮಾಡಲು ಬಹಳ ಜನ ನೋಡಿದ್ದೆ. ನೀವ್ಯಾರು? ಇಲ್ಲಿಗೆ ಹೇಗೆ ಬಂದಿರಿ? ನೋಡು, ನಾನು ಇದೇ ಊರಿನವಳು. ಅಂದ ಹಾಗೆ ಇಂದು ಶ್ರಾವಣ ಸೋಮವಾರ ಅಲ್ವಾ, ಅದಕ್ಕಾಗಿ ಹುತ್ತಕ್ಕೆ ಹಾಲೆರೆಯಲು ಬಂದಿದ್ದೆ. ಅಷ್ಟರಲ್ಲಿ ಈ ಕಾಮುಕನ ಶೀಲವನ್ನು ಹಾಳು ಮಾಡಲು ಬಂದ. ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರಿ. ಅಂದ ಹಾಗೆ ಇಲ್ಲಿ ನಡೆದ ಘಟನೆಯನ್ನು ಯಾರ ಬಳಿಯೂ ಹೇಳಬೇಡಿ. ನೋಡಿ, ನೀವು ನನ್ನ ಬಗ್ಗೆ ನನ್ನನ್ನು ಮರೆಯುತ್ತೀರಿಲ್ಲ ಗೊತ್ತಿಲ್ಲ. ಆದರೆ ನೀವು ತಿಳಿದಂತೆ ನಾನು ಆ ದೇವರ ಸ್ವರೂಪವಂತೂ ಅಲ್ಲ. ನಿಮ್ಮ ಭಕ್ತಿಗೆ ಮೆಚ್ಚಿ ಆ ದೇವರು ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ಆ ದೇವರು ನಿಮ್ಮನ್ನು 100 ಕಾಲ ಚೆನ್ನಾಗಿಟ್ಟಿರ್ತಾನೆ. ನೀವಿನ್ನು ಹೊರಡಿ. ಹೊರಡುತ್ತೇನೆ. ನೋಡಿ, ಅಲ್ಲಿ ಕಾಣುತ್ತಿರುವುದೇ ನಮ್ಮ ಮನೆ. ಬನ್ನಿ, ಅಲ್ಲಿ ಕಾಫಿಯಾರನ್ನಾದರೂ ಕುಡಿದುಕೊಂಡು ಹೋಗುವುದಂತೆ. ಅಂದ ಹಾಗೆ ನಿಮ್ಮನ್ನು ನೋಡುತ್ತಿದ್ದರೆ ಏನೋ ಹುಡುಕುವಂತೆ ಕಾಣುತ್ತಿದೆಯಲ್ಲ, ಅದೇನು ಹೇಳಿ, ನಾನು ಹುಡುಕಿಕೊಳ್ಳುತ್ತೇನೆ. ನೀವು ಅಂದುಕೊಂಡಂತೆ ನಾನೇನು ಹುಡುಕುತ್ತಿಲ್ಲ. ಸುತ್ತಲಿನ ಪ್ರಕೃತಿಯನ್ನು ನೋಡುತ್ತಾ ಹಾಗೆ ನಿಂತೆ ಅಷ್ಟೇ. ನೋಡಿ, ಯಾವ ಮೂರ್ಖನಾದರೂ ಮೊದಲ ಸಲ ಪ್ರಪೋಸ್ ಮಾಡಿದ ಜಾಗವನ್ನು ಮರೆಯಲು ಸಾಧ್ಯನಾ? ಮೊದಲ ಸಲ ಮನಸಾರ ಮೆಚ್ಚಿದ ಹುಡುಗಿಯನ್ನು ಮರೆಯಲು ಸಾಧ್ಯನಾ? ಅದಕ್ಕಾಗಿ ಪ್ರಕೃತಿಯನ್ನು ನೋಡುತ್ತಾ ನಿಂತೆ ಮೂಕ ವಿಸ್ಮಿತನಾಗಿ. ಹಾಗಾದ್ರೆ ನೀವು ಯಾರನ್ನಾದರೂ ಪ್ರೀತಿಸಿರಬಹುದು. ಹಾಗಾದರೆ ಆ ನಿಮ್ಮ ಪ್ರೇಯಸಿ ಯಾರಂತ ಹೇಳಬಾರದೆ? ಮನದಲ್ಲಿ ಹುದುಗಿರುವ ತುಂಟ ಪ್ರೀತಿಯನ್ನು ಯಾರಿಂದಲೂ ಹುಡುಕಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ಪ್ರೇಯಸಿಯನ್ನು ನಾನೇ ಹುಡುಕಿಕೊಳ್ಳುತ್ತೇನೆ. ಅವಳು ನನಗೆ ಸಿಕ್ಕೇ ಸಿಗುತ್ತಾಳೆ ಎನ್ನುವ ಬಲವಾದ ನಂಬಿಕೆ ನನ್ನಲ್ಲಿದೆ. ನಮ್ಮ ಪ್ರೇಮ ಅಮರವಾಗಬೇಕೆಂದು ಬಯಸಿದವಳು ಅವಳು. ಚಿತ್ರವಾಗಿದ್ದ ನನ್ನ ಬದುಕಿಗೆ ರೂಪ ಕೊಟ್ಟವಳೇ ಅವಳು. ಅಲ್ಲ, ನಾನು ನಿಮ್ಮ ಪ್ರೇಯಸಿಯನ್ನು ಹುಡುಕಿಕೊಡುತ್ತೇನೆ. ಅದು ಯಾರು ಅಂತ ನನ್ನ ಬಳಿ ಹೇಳಬಾರದೆ? ನಾನು ಊರಿಗೆ ಬಂದಿರುವ ವಿಚಾರ ಅವಳಿಗೆ ಗೊತ್ತಿಲ್ಲ.
ಗೊತ್ತಿದ್ದರೆ ಅವಳು ಖಂಡಿತವಾಗಿ ನನ್ನನ್ನು ನೋಡಲು ಬಂದೇ ಬರುತ್ತಿದ್ದಳು. ಅವಳು ಆ ನಂಬಿಕೆ ನನಗಿದೆ. ನನ್ನ ಜೀವನದ ಜ್ಯೋತಿ ಅವಳು. ಅವಳೇ ನನ್ನ ಹೃದಯದ ಬಡಿತ ಮಿಡಿತ. ನೋಡಿ, ನಮ್ಮಿಬ್ಬರ ಮಧ್ಯೆ ಯಾವುದೇ ಸಂಶಯವಿಲ್ಲ. ನಾವಿಬ್ಬರು ಒಂದು ಸಲ ಸಂತೋಷವಾಗಿರುವಾಗ ನನ್ನ ಎದೆ ಮೇಲೆ ಮಲಗಿ ಕಣ್ಣೀರು ಬರಿದಾಗುವರಿಗೊತ್ತು, ಜಯಂತ್ ನೀನ್ ನನ್ನ ಬಿಟ್ಟು ಹೋಗೋದಿಲ್ಲ ತಾನೆ ಅಂತ ಹೇಳಿ, ನನ್ನ ಬಿಟ್ಟು ಇರಲು ಹೇಗೆ ಸಾಧ್ಯ? ನೀವೇ ಹೇಳಿ. ಹಾಗಾದ್ರೆ ಆ ನಿಮ್ಮ ಹುಡುಗಿಯ ಹೆಸರಾದ್ರೂ ಹೇಳುವಿರಾ? ಅವಳು ನನ್ನ ಪ್ರೇಮ ದೇವತೆ, ನಾನು ಅವಳ ಪ್ರೇಮದ ಪೂಜಾರಿ. ನದಿ ಹುಟ್ಟಿ ಸಾಗರ ಸೇರಿದಂತೆ ಕಲ್ಪನೆಯ ಕಡಲಲ್ಲಿ ಇರುವವನು ನಾನು. ತನ್ನ ಭಾವನೆಗಳಿಗೆ ಬಣ್ಣ ಹಚ್ಚಿದಂತೆ, ಹೂ ಹರಳಿ ದೇವರ ಮುಡಿಗೇರಿದಂತೆ. ಕಲ್ಪನೆಯ ಭಾವನೆಯಲ್ಲಿ ನೀವು ಹುಚ್ಚರಾಗಿ ಬಿಟ್ಟಿದ್ದೀರಾ ಅಂದ ಮೇಲೆ ಆ ನಿಮ್ಮ ಪ್ರೇಯಸಿ ಬೇರೆ ಯಾರನ್ನಾದರೂ ಪ್ರೀತಿಸಿದರೆ? ನೋಡಿ, ನನ್ನ ಪ್ರೇಯಸಿ ಅಂತವಳಲ್ಲ. ಅವಳೇನಾದರೂ ಹಾಗೆ ಯಾರನ್ನಾದರೂ ಪ್ರೀತಿಸಿದ್ದರೆ ಅವಳನ್ನು ಬಿಟ್ಟು ಈ ಭೂಮಿಯ ಮೇಲೆ ಬದುಕುವ ಮೂರ್ಖ ನಾನಲ್ಲ. ಜ್ಯೋತಿ ನನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ತಾನೆ. ಪ್ರೇಮದ ದೋಣಿಯ ನಾವಿಕರು ನಾವು. ಎಂತಹ ಬಿರುಗಾಳಿ ಬೀಸಿದರೂ ದಡ ಸೇರಬೇಕಾದ ಪ್ರೇಮಿಗಳು ನಾವು. ಹಾಗಾದ್ರೆ ನಿಮ್ಮ ಪ್ರೇಯಸಿಯ ಹೆಸರು ಜ್ಯೋತಿ ಏನು? ಹೌದು, ನನ್ನ ಪ್ರೇಯಸಿ ಹೆಸರು ಜ್ಯೋತಿ. ಅವಳೇನಾದರೂ ನಿಮಗೆ ಗೊತ್ತೇ? ನಾನು ಇವರಿಗೆ ಜ್ಯೋತಿ ಅಂತ ತಿಳಿಯಬಾರದು. ಇಲ್ಲ, ಅವಳು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಹೃದಯದಲ್ಲಿ ಹುಟ್ಟಿದ ಪ್ರೀತಿ ಬೆನ್ನಿನಲ್ಲಿ ಕಾಣಿಸುತ್ತದಂತೆ. ಅದಕ್ಕಾಗಿ ನಾವಿಬ್ಬರೇ ಸಾಕ್ಷಿ. ನೋಡಿದಾಕ್ಷಣ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತಾ ಇದ್ರೆ, ಅಂದು ಹೃದಯದಲ್ಲಿ ಹುಟ್ಟಿದ ಪ್ರೀತಿ ಮಾತಿನಲ್ಲಿ ಮೌನವಾಗಿ ಅವಳ ಪ್ರೀತಿಯ ಭಾರ ಕಡಿಮೆಯಾಗುತ್ತೆ ಅಂತೇಳಿ ಹೃದಯದಲ್ಲಿ ಭದ್ರವಾದ ಬುನಾದಿಯನ್ನಾಗಿ ಪ್ರೇಮ ಮಂದಿರವನ್ನು ಕಟ್ಟಿ ಆ ಮಂದಿರದಲ್ಲಿ ಪ್ರೇಮದ ದೇವತೆಯನ್ನಾಗಿ ಪೂಜಿಸುತ್ತಿರುವ ಪ್ರೇಮದ ಪೂಜಾರಿನ. ಇರಲಿ ಬಿಡಿ, ಮನೆಗೆ ಬನ್ನಿ ಅಂದ್ರೆ ನೀವು ಬರಲಿಲ್ಲ. ಆದರೆ ನನ್ನ ಮಾನವನ್ನು ಕಾಪಾಡಿದ ಇದೇ ಸಂತೋಷಕ್ಕೆ ನಾನು ನಿಮ್ಮ ಜೊತೆಯಲ್ಲಿ ಹಾಗೆ ಕುಣಿಯಬಹುದೇ? ಹಾಗೆ ಆಗಲಿ. ಜೀವ ಕೊಡುವೆ, ಜೀವವೂ ತನಕ ಜೊತೆ ಇರುವೆ. ಮರೆಯುವ ಹೊಸರಿಯ ರಸವ ಅಲ್ಲಿನ ಬರುವೆ.